ಈಗಿರೋ ದೊಡ್ಡ ಕ್ವಶನ್ ಮಾರ್ಕ್. ಈಗಿರೋ ಮಗದೊಂದು ಪ್ರಶ್ನೆ ಏನಪ್ಪ ಅಂದರೆ, ಈಗಾಗಲೇ ಮೆಸೇಜ್ ಬಂದ್ಬಿಟ್ಟಿದ್ಯಾ ಅಂತ. ಅಂದರೆ ರಾತ್ರಿನೇ ಹೈಕಮಾಂಡಿಂದ ಆ ಸಂದೇಶ ಬಂದಾಯ್ತಾ? ಮುಖ್ಯಮಂತ್ರಿ BS ಯಡಿಯೂರಪ್ಪನವರಿಗೆ ಹೈಕಮಾಂಡ್ನ ಮೆಸೇಜ್ ತಲುಪಾಯ್ತಾ? ರಾತ್ರಿಯ ಸಂದೇಶ ಏನು? ಇದು ಈ ಬೆಳಗಿನ ಕುತೂಹಲದ ಬ್ರೇಕಿಂಗ್ ನ್ಯೂಸ್. ಸಾಮಾನ್ಯವಾಗಿ ಫಿಲಮ್ಲೆಲ್ಲ ನೋಡ್ತಿರ್ತೀವಲ್ಲ, ಅಲ್ಲಿ ಯಾರೋ ಅಧಿಕಾರ ತಗೋತಿರ್ತಾರೆ, ಅಧಿಕಾರದಿಂದ ಕೆಳಗಿಳಿತಿರ್ತಾರೆ, ಸ್ಟೇಜಲ್ಲಿ ಕೂತಾಗಲೇ ಯಾರ್ದೋ ಫೋನ್ ಬರುತ್ತೆ, ಆ ಫೋನ್ ತಗೊಂಡು ಓ ಹೌದಾ ಅಂತೆಲ್ಲ ಟ್ವಿಸ್ಟ್ ಟರ್ನ್ಸ್ಗಳೆಲ್ಲ ಆ ಥರ ಎಲ್ಲ ನಡೆಯೋಕ್ಕೆ ಸಾಧ್ಯ ಆಗದೆ ಇದ್ರು. ಈಗಾಗಲೇ ಒಂದು ಸೂಚನೆ ಮುಖ್ಯಮಂತ್ರಿಗಳಿಗೆ ಸಿಕ್ಕಿರುತ್ತೆ ಅನ್ನೋದು ಈಗ ರಾಜಕೀಯ ಪಡಸಾಲೆಯಿಂದ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್. ಹಾಗಾಗಿ ಆ ಅನುಮಾನ ಅಂತೂ ಇದ್ದೇ ಇದೆ, ಕುತೂಹಲ ಅಂತೂ ಇದ್ದೇ ಇದೆ. ರಾತ್ರಿನೇ ಆ ಮೆಸೇಜ್ ಪಾಸ್ ಆಗಿದೆಯಾ ಮುಖ್ಯಮಂತ್ರಿಗಳಿಗೆ? ಹೈಕಮಾಂಡ್ ಸೂಚನೆ ಪಾಲಿಸೋದಕ್ಕೆ ಬದ್ಧ. ಏನಿದ್ರು JP ನಡ್ಡಾ ಅವ್ರು ಹೇಳ್ತಾರೆ, ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡರು ಹೇಳ್ತಾರೆ, ಅಮಿತ್ ಶಾ ಜಿ ಅವರು ಹೇಳ್ತಾರೆ, ಯಾರು ಏನು ಹೇಳ್ತಾರೆ ಅದನ್ನು ಫಾಲೋ ಮಾಡೋದಷ್ಟೇ ನನ್ನ ಕೆಲಸ. ಬಟ್ ಏನಾದರೂ ಆಗಿರಲಿ, ಇನ್ನು ಮುಂದಕ್ಕೆ ಪಕ್ಷ ಸಂಘಟನೆಯ ಕೆಲಸವನ್ನು ನಾನು ಮಾಡ್ತಾ ಹೋಗ್ತೀನಿ. ನಿನ್ನೆ ಕೂಡ ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಹೇಳ್ತಿದ್ರು, ಮತ್ತೆ ಭಾರತೀಯ ಜನತಾ ಪಕ್ಷವನ್ನು ಅಧಿಕಾರಕ್ಕೆ ತೆಗೆದುಕೊಂಡು ಬರೋದು ನನಗಿರುವಂಥ ಚಾಲೆಂಜ್, ಆ ಕಡೆ ಕೆಲಸ ಮಾಡ್ತೀನಿ ನಾನು, ಅದು ಈ ಪ್ಲೇಸಲ್ಲಿ ಕೂತಿರಲಿ ಕೂತಿದ್ದೆ ಹೋಗಲಿ ಅನ್ನುವ ಹಾಗೆಯೇ ಮಾತಾಡಿದ್ರು ಮುಖ್ಯಮಂತ್ರಿ BS ಯಡಿಯೂರಪ್ಪನವರು. ಉತ್ತಮವಾಗಿ ಕೆಲಸ ಮಾಡಿದ್ದಾರೆ ಅಂತ JP ನಡ್ಡಾ ಅವರು ಕೂಡ ಹೇಳಿದ್ರು. ನಿನ್ನೆ ಮಧ್ಯಾಹ್ನದಿಂದ ಕ್ಲೈಮ್ಯಾಕ್ಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೂಡ ಸಿಗ್ತಾ ಹೋಯಿತು. ಅಡ್ಡಗೋಡಿಯ ಮೇಲೆ ಕೂತ್ ಹಾಗೆ ಅದು ಒಂಥರ, ಅಂದರೆ ನಾ ಇದರ್ಕ ನಾ ಉದರ್ಕ, ಸದ್ಯಕ್ಕೆ ಅಲ್ಲೇ ಹಾಗೆ ತಟಸ್ಥರಾಗಿ ಇರ್ತಾರಾ ಅಥವಾ ಕೆಳಗಿಳಿದು ಬಿಡ್ತಾರಾ ಅಥವಾ ಇನ್ನೊಬ್ರಿಗೆ ಅವಕಾಶ ಕೊಡ್ತಾರಾ? ಬದಲಾವಣೆಯ ವಿಚಾರ ಪಟ್ಟದಿಂದ BSY ಕೆಳಗಿಳಿತಾರಾ ಅಥವಾ ಪಟ್ಟದಲ್ಲಿ ಮುಂದುವರಿತಾರಾ? ಎಲ್ಲ ವದಂತಿಗಳಾಗಿ ಉಳಿದೋಗುತ್ತಾ? ವದಂತಿಗಳಿಗೆ ಅಥವಾ ಈ ಗೊಂದಲಗಳಿಗೆ ಏನಾದರೂ ಇವತ್ತು ತೆರೆ ಬೀಳುತ್ತಾ? ಓಹೋ, ಎಷ್ಟು ಕ್ವಶನ್ಸ್ ಇದೆ. ರಾತ್ರಿಯ ಹೈಕಮಾಂಡ್ ಸಂದೇಶ ಬರುತ್ತೆ ಎಂದಿದ್ರು CM. ರಾತ್ರಿನೇ ಹಾಗಾದರೆ ಆ ಮೆಸೇಜ್, ಆ ಸಂದೇಶ ಅವರಿಗೆ ತಲುಪಿರುವಂತಹ ಸಾಧ್ಯತೆ ದಟ್ಟವಾಗಿದೆ. ಇವತ್ತು ಮುಖ್ಯಮಂತ್ರಿ ಹುದ್ದೆಗೆ ರಾಜೀನಾಮೆಯನ್ನು ಮುಖ್ಯಮಂತ್ರಿಗಳು ಕೊಡ್ತಾರಾ ಅನ್ನೋದು ಪ್ರಶ್ನೆ. ಹೈಕಮಾಂಡ್ ಆದೇಶ ಬಂದರೆ ರಾಜೀನಾಮೆ ಕೊಡ್ತೀನಿ ಅಂತ ಮೊನ್ಮೊನ್ನೆ ಅಷ್ಟೇ ಧನ್ವಂತರಿ ಪೂಜೆ ಸಂದರ್ಭದಲ್ಲೂ ಮಾತಾಡಿದರು ಅವರು. ನಾಯಕತ್ವ ಬದಲಾವಣೆ ವಿಚಾರ ಹೈಕಮಾಂಡ್ ಮುಂದೆ ಇಲ್ಲ ಅಂತ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ JP ನಡ್ಡಾ ಅವರು ಇನ್ನೊಂದು ಕಡೆ ಹೇಳಿದ್ರು. ಸೊ ಹಾಗಾಗಿ ಹಲವಾರು ಅನುಮಾನ, ಕುತೂಹಲ, ಗೊಂದಲ, ಪ್ರಶ್ನೆಗಳು ಎಲ್ಲವೂ ಕೂಡ ಇದೆ. ಇನ್ನೊಂದಷ್ಟು ಗಂಟೆಗಳು ಕಳೆದ ಮೇಲೆ ಉತ್ತರಗಳು ಸಿಗ್ತಾ ಹೋಗುತ್ತೆ, ಅನುಮಾನನೇ ಇಲ್ಲ. ಸೆಂಟ್ರದಿಂದ ಇದುವರೆಗೆ ನನ್ಗೆ ಹೇಳಿ ಬಂದಿಲ್ಲ. ಸೆಂಟ್ರದಿಂದ ಬಂದ ತಕ್ಷಣ ಮುಂದುವರಿಬೇಕು ಅಂದ್ರೆ ಮುಂದುವರಿತೇನೆ, ಇಲ್ಲ ಅಂದ್ರೆ ನಾನು ರಾಜೀನಾಮೆ ಕೊಟ್ಟು ನನ್ನ ಪಕ್ಷದ ಕೆಲಸವನ್ನು ಮಾಡ್ತೇನೆ. ಒಳ್ಳೆ 2 ವರ್ಷ ಪೂರ್ಣ ಮಾಡಿದಂತ ಕಾರ್ಯಕ್ರಮ, ಮೊದಲು ನಿಶ್ಚಯ ಮಾಡಿದಂತ ಕಾರ್ಯಕ್ರಮ ನಡೆಯುತ್ತೆ. ನಂತರ ಕೇಂದ್ರದ ನಾಯಕರಿಂದ ಏನು ಸಂದೇಶ ಬರುತ್ತೆ ಅದರ ಆಧಾರದ ಮೇಲೆ ಮುಂದಿನ ತೀರ್ಮಾನ ತಗೊಳ್ಳುತ್ತೆ. ಯಡಿಯೂರಪ್ಪ ಅವರು ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ, ಅದನ್ನು ಕೇಳ್ತೀನಿ ಅಂತ ಗೊಂದಲ ಸೃಷ್ಟಿ ಮಾಡಿದ್ರು. ಯಾವುದೇ ಗೊಂದಲ ಇಲ್ಲ. ನಡ್ಡಾ ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಪಕ್ಷದ ಅಧ್ಯಕ್ಷರು, ಅವ್ರು ಏನ್ ಹೇಳ್ತಾರೆ ಅದರಂತೆ ನಡ್ಕೋಬೇಕಾದಂತ ಪಕ್ಷದ ಕಾರ್ಯಕರ್ತ ನನ್ನ ಕರ್ತವ್ಯ. ಅವ್ರು ಒಳ್ಳೆ ಕೆಲಸ ಮಾಡಿದ್ದಾನೆ ಅಂತ ಹೇಳೋದಕ್ಕೂ ಬೇರೆ ವಿಷಯಕ್ಕೂ ಸಂಬಂಧ ಇಲ್ಲ. ಕಾದು ನೋಡೋಣ, ನಂತರ ನಾ ತೀರ್ಮಾನ ತಗೊಳ್ತೇನೆ. ಅಚ್ಚಾ ಕಾಮ ಕಿಯಾ ಔರ್ ಕರ್ನಾಟಕ ಠೀಕ್ ಢಂಗ ಸೆ ಚಲ್ ರಹಾ ಹೈ, ಬಾಕಿ ಯಡಿಯೂರಪ್ಪ ಜಿ ಅಪ್ನೆ ತರೀಕೆ ಸೆ ಸಬ್ ಚೀಜೋ ಕೋ ದೇಖ್ ರಹೇ ಹೈ. ಐಸಾ ಆಪ್ಕೋ ಲಗ್ತಾ ಹೈ, ಹಮ್ಕೋ ನಹೀ ಲಗ್ತಾ. ನಿಮಗೆ ಅನಿಸ್ತಾ ಇದೆ ಆದ್ರೆ ನಮಗೆ